ನೀವು ಅಮ್ಮನ ಆದಿತ್ಯನ ಹತ್ರ ಬಿಟ್ಟು ಬಂದು ತಪ್ಪು ಮಾಡಿದ್ದೀರಾ. ಅಲ್ಲಿ ಸಿಚುವೇಶನ್ ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡಬೇಡ. ನನಗೆ ಗೊತ್ತು, ನೀವು ಅಮ್ಮನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತೀರ. ಅವನು ಅದು ಯಾವುದೂ ಕಿವಿಗೆ ಹಾಕೊಳ್ದೆ ಬಾಯಿ ಬಂದಾಗ ಮಾತಾಡಿರ್ತಾನೆ. ಅಮ್ಮ ಅದು ನೋಡ್ಕೊಂಡು ಸುಮ್ಮನೆ ಇರ್ತಾರೆ. ಇಷ್ಟತಾನೇ ಆಗಿದ್ದು. ನೀವು ಅವನಿಗೆ ಹೆದರ್ಕೊಂಡು ಬಿಟ್ಟು ಬಂದರು ಅಥವಾ ಅಮ್ಮನ ಮೇಲೆ ಇರೋ ಪ್ರೀತಿಯಿಂದ ಬಿಟ್ಟು ಬಂದರೂ ಇಲ್ಲಿ ಮುಖ್ಯ ಆಗಲ್ಲ. ನೀವು ಅಮ್ಮನ ಪ್ರೀತಿಸ್ತಿರೋದು ನಿಮ್ಮ ವೀಕ್ನೆಸ್ ಅಂತ ಅವನಿಗೆ ಗೊತ್ತು. ಅವನು ಅದನ್ನು ಯೂಸ್ ಮಾಡ್ತಿದ್ದಾನೆ. ಹೀಗೆ ಹಂತವಾಗಿ ಅಮ್ಮನ ನಿಮ್ಮಿಂದ ದೂರ ಮಾಡ್ತಾನೆ. ಇದ್ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ? ಅವನು ಏನೇ ಪ್ಲ್ಯಾನ್ ಮಾಡಿದ್ರು ಸರಿ, ಆರ್ತಿಯವರು ನಮ್ಮಿಂದ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಹಾಗೆ ಅಂದ್ಕೊಂಡಿದ್ದೀರಾ? ಅಮ್ಮಂಗೆ ಆದಿತ್ಯನ ಮೇಲೇ ಪ್ರೀತಿ ಜಾಸ್ತಿ. ಇಲ್ಲಾಂದರೆ ನೀವು ಕರೆದ ತಕ್ಷಣ ಮನೆಗೆ ಬರಬೇಕಿತ್ತು. ಯಾಕೆ ಬರಲಿಲ್ಲ? ಹಾಗಂದ ಮೇಲೆ ಅಮ್ಮಂಗೆ ಆದಿತ್ಯನೇ ಮುಖ್ಯ ಅಂತ ತಾನೆ? ಆ ದಿನ ಕರ್ಕೊಂಡು ಬಂದು ಈ ಮನೆಯಲ್ಲಿ ನಮ್ಮ ಜೊತೆ ಇಟ್ಕೋಬೇಕು ಅಂತಿದ್ದಾರೆ. ಅದಕ್ಕೆ ಅವ್ರು ಬರಲಿಲ್ಲ. ಅದು ನೀನು ತಪ್ಪಾಗಿ ತಿಳ್ಕೊಬೇಡ. ಏನು? ಆದಿತ್ಯ ಈ ಮನೆಗೆ ಬರ್ತಾನ? ಅಲ್ಲ ಡ್ಯಾಡ್, ಅವ್ನು ನಿಮ್ಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾನೆ. ಇದಕ್ಕೆ ಹೇಗೆ ಒಪ್ಕೊಂಡ್ರಿ? ನೀವು ಒಪ್ಕೊಂಡಿರ್ಬೋದು, ಆದರೆ ನಾನು ಒಪ್ಪಲ್ಲ. ಹಠ ಮಾಡಬೇಡ ಆರ್ಯ. ಆದಿ ಥರ ನೀನು ಕೆಟ್ಟವನಾಗ್ಬೇಡ. ಕೆಟ್ಟವನು ಅನ್ಸ್ಕೊಂಡ್ರೂ ಪರವಾಗಿಲ್ಲ ಡ್ಯಾಡ್. ನಿಮ್ಮ ಥರ ನಾನು ಸುಮ್ಮನೆ ಇದ್ರೆ ಅವನು ಹಂತವಾಗಿ ಬೆಳೀತಾ ಹೋಗ್ತಾನೆ. ನಾವು ಸೋಲ್ತಾ ಹೋಗ್ತೀವಿ. ಸೋಲ್ತಾ ಇರೋದು ನಾನಲ್ಲ, ಆರ್ತಿಯವರು. ಅಮ್ಮ ಆದಿತ್ಯಂಗೆ ಸೋಲ್ತಿದ್ದಾರೆ ಅಂದಮೇಲೆ ನೀವು ಆದಿತ್ಯಂಗೆ ಸೋಲ್ತಿದ್ದೀರ ಅಂತ ತಾನೇ ಅರ್ಥ. ಅಮ್ಮನ ಮೇಲಿಟ್ಟಿರೋ ಪ್ರೀತಿಗೋಸ್ಕರ ನೀವು ಕೈ ಕೊಟ್ಕೊಂಡು ಸುಮ್ಮನೆ ಇರ್ಬೋದು ಡ್ಯಾಡ್. ನನಗೆ ಹಂಗಿರೋದಕ್ಕಾಗಲ್ಲ. ಅವನ್ನ ನಾನು ಪ್ರತಿಯೊಂದರಲ್ಲೂ ಸೋಲಿಸ್ತೀನಿ. ಅದು ಹೇಗೆ ಅಮ್ಮನ ಅವನ ಕಡೆ ಮಾಡ್ಕೊಳ್ತಾನೋ ನಾನು ನೋಡ್ತೀನಿ. ಆರ್ಯ, ನೀನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್. ಆ ಪೊರ್ಕಿ ಆದಿತ್ಯ ಅಂತಾರ ಆಡ್ತಿದ್ಯಲ್ಲ, ತಲೆ ಕೆಟ್ಟಿದ್ಯಾ ನಿನಗೆ? ಈಗಾಗಲೇ ಆರ್ತಿಯವರು ಸಾಕಷ್ಟು ನೋವು ಅನುಭವಿಸಿದ್ದಾರೆ. ಆದಿ ಥರ ನೀನು ಬಿಹೇವ್ ಮಾಡಿ ಅವ್ರು ಮತ್ತೆ ಕೊರ್ಗೋ ಥರ ಮಾಡಬೇಡ. ಆರ್ತಿಯವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನ ಒಪ್ಕೋ. ನೋ, ನೀವೇನೇ ಹೇಳಿದ್ರು ಸರಿ, ನನ್ನ ನಿರ್ಧಾರ ಬದಲಾಗಲ್ಲ ಡ್ಯಾಡ್. ಹೇಗಿದ್ರು ನಾಳೆ ಆ ಪೊರ್ಕಿ ಬರ್ತಾನಲ್ಲ, ಅವ್ಳಿಗೆ ನಾನು ಸರಿಯಾಗಿ ಉತ್ತರ ಕೊಡ್ತೀನಿ. ಆರ್ಯ, ಸ್ವಾತಿ, ನೀನೇ ಅವನ್ನ ಕನ್ವಿನ್ಸ್ ಮಾಡು. ಹೋಗು. ಅಂಕಲ್, ನಾನು ಹೇಳಿದ್ರೆ ಆರ್ಯ ಅವ್ರು ನನ್ನ ಮಾತು ಕೇಳ್ತಾರ? ನಾಳೆ ನೀನು ಈ ಮನೆ ಸೊಸೆಯಾಗಿ ಬರೋಳು. ಈ ಮನೆ ಕಷ್ಟ ಸುಖನ ನಿಭಾಯಿಸ್ಬೇಕು. ಹೋಗು.